ಅಕ್ಕ ಸೈನ್ ಮಾಡಿಸ್ಕತ್ತಿದ್ದಲ್ಲ ಏನು ಅದು ಬಾಂಡ್ ಪೇಪರ್ ಕೈಯತ್ತ ಲೋಪರು ಅವಳೇನೋ ಓಡೋದಳು ಅಂತ ಓಡಿಸ್ಬಿಟ್ಟೆ. ನನಗೆ ನಮ್ಮ ಅಪ್ಪನ ಆಸ್ತಿಲಿ ಭಾಗ ಬರಗಂಟ ನಾನ್ ಮಾತ್ರ ಎಲ್ಲಿಂದ ಹೋಗಿಲ್ಲ. ಅವಳ ಆಸ್ತಿಲ್ ಪಾಲ್ ಕೇಳ್ಕೊಂಬಂದದ್ದು ನನಗ್ ಬೇಜಾರಾಯ್ತಲ್ಲ. ದೊಡ್ಡಕ್ಕಾಗಿ ನೀನ್ ಆಸ್ತಿಲ್ ಪಾಲ್ ಕೇಳ್ತಾ ಇದೆಯಲ್ಲ. ಇರ್ಲಿ ನಿನಗೂ ಕ್ಲಾಸ್ ತಗತ್ತೀನಿ. 2002ನೇ ಇಸ್ವಿಲೆ ₹3 ಬಡ್ಡಿ ಹಂಗೆ 3.5 ಲಕ್ಷ ಸಾಲ ಮಾಡಿ ಬೋಂದಿ ಪೈಸಾ ಹಾಕ್ತಿದ್ ಕಾಲದಲ್ಲಿ ಜಿಲೇಬಿ ಜಾಂಗೀರಿ ಹಾಕ್ಸಿ ಸಣ್ಣಿ ಮದುವೆ ಶನಿವಾರ ಊಟಕ್ಕೆ ಬನ್ನಿ ಭಾನುವಾರ ಅಂತ ಊರ್ಗೆಲ್ಲ ಊಟ ಹಾಕ್ಸಿ ಉಮಾಶಂಕರಿ ಚೌಟ್ರಿಲಿ ನೀನು ಮದುವೆ ಮಾಡಿಸಿದ್ರು ಆಸ್ತಿಲಿ ಪಾಲ್ ಕೇಳಕ ಬಂದಿದ್ಯಾ. ಇಲ್ಲಿ ಮಲ್ಗವನೆಲ್ಲ ಅಪ್ಪ ಬಡ್ಡೆ ಇದ ಇವನು ಗಂಡು ಮಕ್ಳವ್ರೆ ಅಂದ್ಬಿಟ್ಟು ನೀನು ಮದುವೆ ಮಾಡು ಸಾಲನೆಲ್ಲ ನಮ್ ತಲೆ ಮೇಲೆ ಹಾಕ್ಬಿಟ್ಟ. ನಾನು 10ನೇ ಕ್ಲಾಸ್ ಅರ್ಧಕ್ಕೆ ಬಿಟ್ಟು ಬೆಂಗಳೂರಿಗೆ ಹೋಗಿ ಬಾಡಿಗೆ ಮನೆ ಮಾಡ್ಕೊಂಡು ಒಟ್ಟಿಗೆ ನೆಟ್ಗೆ ಇಟ್ಟಿಲ್ದೇನೆ ಊರಿಗೆ ಬರುವಾಗ ಹೊಸ ಬಟ್ಟೆ ಇಲ್ದೇನೆ ನೈಟ್ ಡ್ಯೂಟಿಲಿ ಸೆಕ್ಯೂರಿಟಿ ಡೇ ಡ್ಯೂಟಿಲಿ ಸೆಲ್ಫ್ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ಕೊಂಡು ಬಡ್ಡಿ ಕಟ್ಟಿ ಸಾಲ ತೀರ್ಸುವಷ್ಟೊತ್ತಿಗೆ ನಾನು ಬಾಳು ಬೇದಿ ಬಂದಿರು ಬೀದಿ ನಾಯಿ ತರ ಆಗಿತ್ತು. ಇದೆಲ್ಲ ಗೊತ್ತಿದ್ರು ನೀನು ಆಸ್ತಿಲಿ ಪಾಲ್ ಕೇಳಕ ಬಂದಿದ್ಯಾ. ಈ ಹಳೆ ಕಾಲದ ಅಪ್ತಿರೋ ಬಡ್ಡೆಗಳು ಇರೋದು 6 ಎಕರೆ ಜಮೀನಿಗೆ 12 ಜನ ಮಕ್ಳು ಹುಟ್ಟಿಸ್ಬಿಡ್ತಾರೆ. ಇರುವ ಆಸ್ತಿನಿ ಅಣ್ಣ ತಮ್ಮನಿಗೆ ಸಾಕಾಗ್ದೇನೆ ಬಡ್ದಾಡ್ಕ ಸಾಯ್ತಾ ಇರ್ತೀವಿ. ಅಂತದ್ರಲ್ಲಿ ಅಕ್ಕ ತಂಗಿರಾಗಿ ಇಟ್ಕೊಂಡು ನೀವು ಆಸ್ತಿಲಿ ಪಾಲ್ಬೇಕು ಅಂತ ಬಂದ್ಬಿಡ್ತೀರಲ್ಲ, ನಾವ್ ಎಲ್ಲಿಗೆ ಹೋಗ್ಬೇಕು ಹೇಳ್ರಿ ಮತ್ತೆ. ಹೆಣ್ಣು ಮಕ್ಕಳಿಗೆ ಅಪ್ಪನ ಆಸ್ತಿಲಿ ಭಾಗ ಬರ್ಬೇಕು ಅಂತ ಕಾನೂನೇ ಐತೆ. ಅವಾಳ ಮನೆ ಕಾನೂನ ಮಾಡ್ಬಿಟ್ಟು ಆ ಕಾಲದಲ್ಲಿ ಹೆಣ್ಣು ಮಕ್ಳು ತವ್ರ ಮನೆಗೆ ಪ್ರೀತಿಗೋಸ್ಕರ ಬರೋರು, ಇವಾಗ ಆಸ್ತಿಗೋಸ್ಕರ ಬರ್ತವ್ರೆ. ಆ ಕಾಲದಲ್ಲಿ ಹೆಣ್ಣು ಮಕ್ಳು ತವ್ರ ಮನೆಗೆ ಕಂಕಳಲ್ಲಿ ಕೂಸ್ ಎತ್ಕೊಂಡು ಬರೋರು, ಇವಾಗ ಕೋರ್ಟ್ ಅಲ್ಲಿ ಕೇಸ್ ಎತ್ಕೊಂಡು ಬರ್ತವ್ರೆ. ಆ ಕಾಲದಲ್ಲಿ ಹೆಣ್ಣು ಮಕ್ಳು ತವ್ರ ಮನೆಗೆ ಹಬ್ಬಕ್ಕೆ ಅಂತ ಬರೋರು, ಇವಾಗ ದುಡ್ಡಿಗೆ ಅಂತ ಬರ್ತವ್ರೆ. ಇವತ್ತು ಆಸ್ತಿ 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 ಅಂತ ಕಿತ್ತಾಡ್ಕೊಂಡು ರಿಲೇಷನ್ ಪದನಲ್ಲಿಟ್ಟು ಕೇಸನಲ್ಲದೆ. ಲೇ, ನಾನು ನಿಮ್ ಬಾವ ನಿಮ್ ಅಕ್ಕನ ಮದ್ವೆ ಆದಾಗಿಂದ ನನಗೆಲ್ಲ ಕೊಟ್ಟಿದೆ. ಚಿಂದಂತ ನಮ್ಮ ಅಕ್ಕನೇ ಕೊಂಡಿಲ್ವಾ ಬಾವ? ಚಿಂದಂತ ನಿಮ್ ಅಕ್ಕನಿಗೆ ಮುತ್ತನಂತ 3 ಮಕ್ಳನ್ ಕೊಟ್ಟಿವಿನಿ. ಈ ಮಾರಿ ಮುತ್ತನ್ ಬಿಟ್ರೆ ಬೇರೆ ಎಲ್ಲ ಕೊಟ್ಟಿದ್ದೀನಿ ನನಗೆ. ನನ್ನೇ ಮಾರಿ ಮುತ್ತೆ ಅಂತಿದ್ಯಾ? ಕುಂಡಾಪಿ ನನ್ನ ಮಗನೇ, ನೀನು ಮುಸಡಿಗೆ ನಾನಿಲ್ಲದ್ರೆ ಇನ್ಯಾವ ಕಟ್ಕತ್ತಿದ್ಲು? ನಿನ್ನ ಮಾರಿ ಮುತ್ತು ಒಂದೇ, ಇನ್ನೇನ್ ಸ್ವಾತಿ ಮುತ್ತು ಅನ್ಬೇಕಮ್ಮೆ. ನಿಮ್ಮ ಅಪ್ಪನಾಳಟ್ಟಿಯಿಂದ ಎಣ್ಣ ತಂದ್ಬಿಟ್ಟು ನನ್ ಬಾಳು ಬಂದು ಬೀದಿಗೆ ನಿಂತ್ಬಿಟ್ಟೈತೆ. ನಮ್ಮ ಮನೇಲಿ ಜಗಳ ಆಡ್ಕೊಂಡು ನಿಂತು ಬಿಡ್ರಿ. ಹೋರಿ ನೀವು ನಿಮ್ ಮನೆಗೆ ಹೋಗಿ ಜಗಳ